ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಸುಮಂಗಲ ಭಟ್ ಸವಿ ಕಿಚನ್. ನಾನು ಸುಮಂಗಲ ಭಟ್. ಈ ದಿನದ ವಿಡಿಯೋದಲ್ಲಿ ಒಂದು ಜ್ಯೂಸ್ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಇದು ಕಬ್ಬಿನ ಜ್ಯೂಸ್ಗಿಂತ ರುಚಿಯಾದ ಜ್ಯೂಸ್. ಖಂಡಿತವಾಗಿ ಈ ಬಿರು ಬೇಸಿಗೆಯಲ್ಲಿ ತಂಪಾದ ಆರೋಗ್ಯಕರವಾದ ಈ ಜ್ಯೂಸ್ ನೀವು ಖಂಡಿತ ಮಾಡಿ ಕುಡಿತೀರಾ. ಹಾಗೆಯೇ ಮಕ್ಕಳಿಗೂ ಸಹ ಮಾಡಿಕೊಡ್ತೀರಾ. ಅಷ್ಟು ತಂಪಾಗಿರೋ ರುಚಿಯಾದ ಜ್ಯೂಸ್ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದವರು ಖಂಡಿತ ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ವಿಡಿಯೋ ತಕ್ಷಣ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋದ ಮಾಹಿತಿ ಮಿಸ್ ಆಗೋದಿಲ್ಲ. ನಿಮಗೆ ಇಷ್ಟ ಆದರೆ ಅದನ್ನು ನೀವು ಕಲಿಬಹುದು. ಈಗ ಹೇಗೆ ಮಾಡೋದು ನೋಡೋಣ. 2 ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ನೋಡಿ, 8-10 ಕಾಳುಮೆಣಸು ಸಹ ತೊಗೊಂಡಿದ್ದೀನಿ. ಇದನ್ನು ಪೌಡರ್ ಮಾಡ್ಕೊಳ್ಬೇಕು. ಇಷ್ಟು ಶುಂಠಿ ತೊಗೊಂಡಿದ್ದೀನಿ. ಇದ್ರ ರಸ ತೆಕ್ಕೊಳ್ಬೇಕು. ಮತ್ತು 1 ಕಪ್ ಪೆಂಟೆ ಬೆಲ್ಲನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವುದೇ ಡಬ್ಬಿ ಬೆಲ್ಲ ಸಹ ತೊಗೊಳ್ಬೋದು. 1 ಲಿಂಬೆಹಣ್ಣನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನೀರಿಗೆ ನಾನು ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಪುಡಿ ಮಾಡಿದ್ರಿಂದ ಅದನ್ನು ಈ ರೀತಿ ಕರಡ್ಕೊಂಡ್ರೆ ಚೆನ್ನಾಗಿ ಕರಗೋಗುತ್ತೆ. ಈಗ ಇದಕ್ಕೆ ಲಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಇದಕ್ಕೆ 1 ಲಿಂಬೆಹಣ್ಣು ಹಿಂಡಿದರೆ ಸಾಕಾಗುತ್ತೆ. ನೋಡಿ, ಈ ಬಿರು ಬೇಸಿಗೆಯಲ್ಲಿ ತುಂಬ ತಂಪಾದ ಜ್ಯೂಸ್ ಕುಡಿದ್ರೆ ತುಂಬಾ ಖುಷಿ ಆಗುತ್ತೆ ಅಲ್ವಾ. ಆದ್ದರಿಂದ ಇದಕ್ಕೆ ಐಸ್ ಸೇರಿಸ್ತಾ ಇದ್ದೀನಿ. ಎಲ್ಲ ಬೆಲ್ಲ ಕರಗೋ ಹಾಗೆ ಚೆನ್ನಾಗಿ ಕೈ ಆಡಿಸ್ಬೇಕು. ಇದಕ್ಕೆ ಈಗ ಶುಂಠಿನ ಜಜ್ಜಿ ಅದರದ್ದು ರಸ ತೆಗೆದು ಹಾಕ್ಕೊಳ್ಬೇಕು. ನೋಡಿ, ಲೋಟದಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಇದು ರಸ ತೆಕ್ಕೊಳ್ಬೇಕು. ಇದು ಸ್ವಲ್ಪ ಜಜ್ಕೊಂಡ್ರೆ ಅದು ರಸ ಎಲ್ಲ ಬಿಡುತ್ತೆ. ಇದನ್ನು ಹಾಕಿದ್ರಾಯ್ತು. ಇದಕ್ಕೆ ನುಣ್ಣಗೆ ಪೌಡರ್ ಮಾಡಿದ ಕಾಳು ಮೆಣಸನ್ನು ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಮಕ್ಕಳಿಗೆ ಬೇಡದಿದ್ದರೆ ಹಾಕಬೇಡಿ ಇದನ್ನು. ಆದರೆ ಇದನ್ನು ಹಾಕಿದರೆ ತುಂಬಾ ಟೇಸ್ಟ್ ಬರುತ್ತೆ. ಈಗ ಇದನ್ನು ಸರಿ ಮಿಕ್ಸ್ ಮಾಡಬೇಕು. ಈಗ ಇದನ್ನು ಸೋಸ್ಕೊಳ್ಳೋಣ, ಯಾಕೆಂದರೆ ಶುಂಠಿ ಸಿಪ್ಪೆ ಎಲ್ಲ ಇದೆ. ನೋಡಿ, ಈಗ ಇದು ಗ್ಲಾಸಿಗೆ ಹಾಕ್ತಾ ಇದ್ದೀನಿ. ನಿಮಗೆ ಮತ್ತೂ ತಂಪು ಬೇಕಂದರೆ ಅದಕ್ಕೆ ಈ ರೀತಿ ಐಸನ್ನು ಆ್ಯಡ್ ಮಾಡಿ ಕುಡಿದ್ರೆ ಇನ್ನೂ ತಂಪಾಗಿರುತ್ತೆ. ನೋಡಿ, ಮನೆಯಲ್ಲೇ ಮಾಡಿ ತಯಾರಿಸುವ ಶುಗರ್ ಕೇನ್ ಜ್ಯೂಸ್ಗಿಂತಲೂ ರುಚಿಯಾದ ಜ್ಯೂಸ್ ತಯಾರಾಗಿದೆ. ಫ್ರೆಂಡ್ಸ್, ನೀವು ಒಮ್ಮೆ ಈ ಜ್ಯೂಸನ್ನು ಮಾಡಿ ಕುಡಿದ್ರೆ ಮತ್ತೆ ಮಾಡಿ ಕುಡಿತೀರ. ಅಷ್ಟು ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಹಾಕೋದನ್ನು ಮರಿಬೇಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಥ್ಯಾಂಕ್ ಯು ಸೋ ಮಚ್. ಬಾಯ್.